ಅರ್ಜುನ, ಉಭಯ ಸೈನ್ಯಗಳ ಮಧ್ಯೆ ರಥವನ್ನು ನಿಲ್ಲಿಸಿ ನನ್ನೊಡನೆ ಯುದ್ಧ ಮಾಡಲು ಸಿದ್ಧವಾಗಿರುವ ವೀರರೊಂದು ಸಾರಿ ನೋಡುವೆನು. ದುರ್ಯೋಧನನ ಹಿತಾಕಾಂಕ್ಷೆಯಿಂದ ಪ್ರಾಣಗಳನ್ನು ತೃಣಪ್ರಾಯವಾಗಿ ಪರಿಗಣಿಸಿ ಕುರುಕ್ಷೇತ್ರದಲ್ಲಿ ಸಮ್ಮಿಳಿತರಾಗಿರುವ ಕ್ಷತ್ರಿಯ ಯೋಧರನ್ನು ನನಗೆ ತೋರಿಸು. ಇನ್ನು ಇಚ್ಛೆ ಅರ್ಜುನ. ವಿಜಯ ವಿಜಯ ಸಮದೊಲ್ವಿಕಿ ಸೈ ಮೆರವಿ ರಣಭುವಿಯ ಪರಿಯ ವಿಜಯ. ಪರಮಾತ್ಮ, ಜಯ ಧ್ವನಿ ಪರ ಸಹಸ್ರ ಕೃಪಾಣು ಭಯಂಕರ. ಪರಮಾತ್ಮ, ಮಹಾಭೀಕರ ಜಯ ಧ್ವನಿ ಪರ ಸಹಸ್ರ ಕೃಪಾಣು ಭಯಂಕರ. ಮಹಾರಥಿಕ ಬಹು ಪದಾದಿ ಪರಿರುತ. ಪರಮಾತ್ಮ, ಮಹಾರಥಿಕ ಬಹು ಪದಾದಿ ಪರಿರುತ ಮಹತ್ಕಾರಿ ಭಟ ಸಮಕ್ರಾಂತ ವಿಜಯ ವಿಜಯ. ಜವದೊಲ್ವಿಕಿ ಸೈ ಮೆರವಿ ರಣಭುವಿಯ ಪರಿಯ ವಿಜಯ. ಪರಮಾತ್ಮ, ಅಹಿತ ನಿವಹಯುತ ತುರುಗ ಗಜ ಸಹಿತ ಮೆರವ ವಿಭವ ಮುದಿತ. ಅಹಿತ ನಿವಹಯುತ ತುರುಗ ಗಜ ಸಹಿತ ಮೆರವ ವಿಭವ ಮುದಿತ. ತುಯಿ ನಿರೋಧಿ ಕುಲ ಮಹಾಬ್ದಿ ನಿಖಿಲ. ತುಯಿ ನಿರೋಧಿ ಕುಲ ಮಹಾಬ್ದಿ ನಿಖಿಲ. ಕೃಪ ಭರಿತ ಗುರು ವಿಷಯ ಪರಿಕರಿತ. ಕೃಪ ಭರಿತ ಗುರು ವಿಷಯ ಪರಿಕರಿತ ವಿಜಯ ವಿಜಯ. ಜವದೊಲ್ವಿಕಿ ಸೈ ಮೆರವಿ ರಣಭುವಿಯ ಪರಿಯ ವಿಜಯ. ಅರ್ಜುನ, ಪರಮಾತ್ಮ, ಅಲ್ಲಿ ನೋಡು, ಕೌರವನ ಚಿತ್ರರಂಗಮಲ ಸಮೇತವರ ಸೈನ್ಯವು ಪ್ರಚಂಡ ಚಂಡಮಾರುತದಿಂದ ಉನ್ಮೀಲಿತವರ ಸಾಗರದಂತೆ ಕಾಣುತ್ತದೆ. ಇತ್ತ ನೋಡು ಪಾರ್ಥ, ಕೌರವೇಶ್ವರನು ತನಗೆ ಪ್ರಿಯರಾದ ಕರ್ಣಾದುಶ್ಯಾಸರೊಡನೆ ಅಶ್ವಾರೂಢನಾಗಿ ಸೇನಾ ರಚನೆಯನ್ನು ಪರಿಶೀಲಿಸುತ್ತಿರುವನು. ಅವರ ಹಿಂದೆ ಸಿಂಧುರಾಜನಾದ ಶಕುನಿ, ಜಯದ್ರಥನ ಬಲಗಡೆ ಒಂದೇ ವಿಧವಾದ ಚತುರಸ್ವದಲ್ಲಿ ಕುಳಿತಿರುವರೆ ಕೌರವೇಶ್ವರನ 98 ಮಂದಿ ಸಹೋದರರು. ಆ ಸಮೂಹದಲ್ಲಿ ದುರ್ಯೋಧನನ ಮಕ್ಕಳೂ ಸಹ ಇರುವರು. ಅವರೆಲ್ಲರ ರಕ್ಷಣೆಗಾಗಿ ಧನುರ್ಧಾರಿಯಾದ ದ್ರೋಣನು ಸ್ವಲ್ಪ ಮುಂದೆ ನಿಂತಿರುವರು. ಇತ್ತ ನೋಡಿ ಪಾರ್ಥ, ಸ್ವರ್ಣಮಯದ ರಥದಲ್ಲಿ, ಅಷ್ಟಶ್ವಶೋಭಿತ ರಥದಲ್ಲಿ ಶ್ವೇತ ವಸನಧಾರಿಯಾಗಿ ಕುಳಿತಿರುವ ಆ ಮಹಾಪುರುಷನೇ ಕೌರವರ ಸೇನಾಪತಿ ಭೀಷ್ಮನು. ನರಗೂದಲಿನಿಂದ ತುಂಬಿದ ಅವನ ಮಸ್ತಕದಲ್ಲಿ ವಜ್ರ ಖಚಿತವಾದ ಅಧಿಕಾರ ಮುಕುಟವು ಬೆಳಗುತ್ತಿರುವುದು. ಪಾರ್ಥ, ಪರಮಾತ್ಮ, ಆತನು ನಿಮ್ಮ ಪೂಜ್ಯ ಪಿತನು, ಭರತ ವಂಶದ ಕೀರ್ತಿ ಜ್ಯೋತಿ. ಯುದ್ಧವನ್ನು ಪ್ರಾರಂಭಿಸುವ ಮೊದಲು ಆ ಮಹಾಪುರುಷನಿಗೆ ಒಂದು ಬಾರಿ ವಂದಿಸು. ಆಜ್ಞೆ ಮಾಧವ.
ಭೀಷ್ಮಾನ್ ಕುರು ಪಿತಾಮಹ, ನಿನಗೆ ವಂದಿಸುವೆನು. ಅರ್ಜುನನ ಪ್ರಣಾಮಗಳನ್ನು ಸ್ವೀಕರಿಸು. ಪರಮಾತ್ಮ, ಪಾರ್ಥ, ನನ್ನ ಜೀವನದಲ್ಲಿ ಇದೆಂಥ ಪವಿತ್ರ ಸಮಯ. ಈಗ ನನ್ನ ಮನಸ್ಸಿನಲ್ಲಿ ಹುಟ್ಟುತ್ತಿರುವ ಭಾವನೆಗಳನ್ನು ಹೇಳಬಲ್ಲೆನಾದರೆ ಇದೇನು ಅರ್ಜುನನ ಪತನವೇ ಅಥವಾ ಉತ್ಥಾನವೇ? ಮಿತ್ರ, ಪರಮಾತ್ಮ, ಏನಾಯ್ತು? ಏಕೆ ವಿಚಲಿತನಾಗಿರುವೆ? ಜನಾರ್ದನ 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 ಹರಿ ಜೀರ್ಣೋದಾರಿ ಬೇಡವಯ್ಯ ಕದನ, ಹರಿ ಬೇಡವಯ್ಯ ಕದನ, ಹರಿ ಬೇಡುವೆ ನಿನ್ನ, ನಾ ಹರಿ ಬೇಡುವೆನು ನಿನ್ನ. ಸಾಧಿಸಲೆಂದು ಹರಿ ಯುದ್ಧವನು ಕೃಷ್ಣ. ಸಾಧಿಸಲೆಂದು ಹರಿ ಯುದ್ಧವನು ಬೇಡವಯ್ಯ ಕದನ, ಹರಿ ಬೇಡವಯ್ಯ ಕದನ, ಹರಿ ಬೇಡುವೆ ನಿನ್ನ, ನಾ ಹರಿ ಬೇಡುವೆನು ನಿನ್ನ. ಕೊಲ್ಲಲಾರೆನು ಬಂದು ಬಾಂಧವರನು ನಾ. ಪರಮಾತ್ಮ, ಕೊಲ್ಲಲಾರೆನು ಬಂದು ಬಾಂಧವರನು ನಾ, ಕೊಲ್ಲಲಾರೆನು ಗುರು ಹಿರಿಯರೆನು ನಾ. ಕೊಲ್ಲಲಾರೆನು ಗುರು ಹಿರಿಯರೆನು ನಾ, ಕೈಲಿರುವಾಗ ಗಾಂಡೀವ ಜಾರಿತು, ಕೈಲಿರುವಾಗ ಗಾಂಡೀವ ಜಾರಿತು. ಬೇಡವಯ್ಯ ಕದನ, ಹರಿ ಬೇಡವಯ್ಯ ಕದನ, ಹರಿ ಬೇಡುವೆನು ನಿನ್ನ, ನಾ ಹರಿ ಬೇಡುವೆನು ನಿನ್ನ. ಜನಾರ್ದನ ಜನಾರ್ದನ ಜನಾರ್ದನ. ಏನು ಹೇಳಲಿ ಕೃಷ್ಣ, ಅಂಗ ಪ್ರತ್ಯಂಗಗಳಲ್ಲಿಯೂ ಧಾರಣ ಜ್ವಾಲೆ, ಬೇಸಿಗೆ ಬಿಸಿಲಿನಿಂದ ಬೆಂದ ತಾವರೆಯಂತೆ ಮುಖವು ಬಾಡಿರುವುದು, ನಾಲಿಗೆಯು ಒಣಗುತ್ತಿರುವುದು, ಗಾಂಡೀವವು ಕೈಯಿಂದ ಕಳಚಿತು, ಕಾಲುಗಳಲ್ಲಿ ನಿಲ್ಲುವ ತ್ರಾಣವಿಲ್ಲ. ಕೃಷ್ಣ, ನಾವು ನೋಡುತ್ತಿರುವುದಾದರೂ ಏನು? ಇವರೆಲ್ಲರೂ ನನ್ನ ಬಂಧು ಬಾಂಧವರು, ಗುರು ಹಿರಿಯರು, ಜ್ಞಾತಿಗಳು, ಮಿತ್ರರು. ಇವರೆಲ್ಲಷ್ಟು ಜನರ ಧಮನಿಗಳಲ್ಲಿ ಭರತ ವಂಶದ ಪವಿತ್ರ ರಕ್ತವು ಹರಿಯುತ್ತಿರುವುದೆಂಬುದನ್ನು ಬಲ್ಲೆಯ? ರಾಜ್ಯದ ಮೇಲಿನ ಆಸೆಯಿಂದಾಗಿ ಇವರನ್ನು ವಧಿಸಲು ನನ್ನಿಂದಾಗದು. 3 ಲೋಕ ಸಾರ್ವಭೌಮ ಪದವಿ ಸಲುವಾಗಿಯೂ ನಾನೀ ಜ್ಞಾತಿ ವಧೆಗೆ ಗುರುಹಿಂಸೆಗೆ ಕೈಯಾಕಲಾರೇನು. ರಥವನ್ನು ತಿರುಗಿಸು ಮಿತ್ರ, ನನಗೆ ಯುದ್ಧವು ಬೇಡ. ಅರ್ಜುನ, ಪರಮಾತ್ಮ, ಈ ವಿಷಮಾವಸರದಲ್ಲಿ ಇಂತಹ ಕಶ್ಮಲ ಭಾವವು ನಿನ್ನಲ್ಲಿ ಹೇಗೆ ಬಿಟ್ಟಿತು? ಕ್ಷತ್ರಿಯನಾಗಿ ಅನಾನ್ಯತೆ ವರ್ತಿಸುವೆಯ? ತೆರೆದ ಸ್ವರ್ಗದ ಬಾಗಿಲನ್ನು ಬಿಟ್ಟು ನರಕದ ಮಾರ್ಗವನ್ನು ಇಡಬೇಡ. ನರನಿಂದ ಹೆಸರಾಗಿ ಹೇರಿಯಮ್ಮ ನಿಂದೆಯನ್ನು ಸಹಿಸಲಾರೆನು. ಈ ದೌರ್ಬಲ್ಯವನ್ನು ತ್ಯಜಿಸಿ ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ. ಪರಮಾತ್ಮ, ಒಂದು ಸಾರಿ ಕುರು ಸೈನ್ಯದ ಕಡೆ ದೃಷ್ಟಿಸಿ ನೋಡು. ಭೀಷ್ಮನು ನನ್ನ ಪೂಜ್ಯ ಪಿತಾಮಹನು, ಆಚಾರ್ಯ ದ್ರೋಣನು ನನಗೆ ಅಸ್ತ್ರ ಶಿಕ್ಷಣವನ್ನು ಕೊಟ್ಟ ಗುರುವು. ಪೂಜಾರ್ಹರಾದ ಇವರುಗಳ ಮೇಲೆ ಬಾಣವನ್ನು ತೊಡುವುದೇ?
ಗುರು ಒದಿಸಿದ ಸಂಪತ್ತಿಗಿಂತಲೂ ಭಿಕ್ಷಾವೃತ್ತಿಯು ಶ್ರೇಯಸ್ಕರವು. ಅಶಾಶ್ವತವಾದ ರಾಜ್ಯ ಲೋಭಕ್ಕೊಳಗಾಗಿ ಶಾಶ್ವತವಾದ ಧರ್ಮವನ್ನು ನಾಶ ಮಾಡಲಾರೆ. ಸ್ವಜನ ವಧೆಯು ನನಗೆ ಸಮ್ಮತವಲ್ಲ. ಯಾರನ್ನು ಯಾರು ವಧಿಸುವುದು ಅರ್ಜುನ? ಹಳಿವಿಲ್ಲದ ಆತ್ಮವನ್ನು ವಧಿಸುವುದು ಅಸಂಭವ. ಮನುಷ್ಯನು ಅರಿದವರನ್ನು ಬಟ್ಟೆಯನ್ನು ಬಿಸಿಟ್ಟು ಹೊಸ ಬಟ್ಟೆಯನ್ನು ಧರಿಸುವಂತೆ ಆತ್ಮನು ಜೀರ್ಣವಾದ ದೇಹವನ್ನು ತ್ಯಾಗ ಮಾಡಿ ಬೇರೊಂದು ದೇಹವನ್ನು ಆಶ್ರಯಿಸುವನು. ಮರಣವು ದೇಹದ ನಾಶ, ಅವಿನಾಶಿಯಾದ ಆತ್ಮದ ಅವಸಾನವಲ್ಲ. ಯುದ್ಧವು ಕ್ಷೇತ್ರೀಯ ಧರ್ಮ. ನಿಂದ ಧರ್ಮವನ್ನು ನೀನು ಪಾಲನೆ ಮಾಡು. ಪರಮಾತ್ಮ, ಯುದ್ಧದ ಹೆಸರನ್ನೆತ್ತಿದರೆ ನನ್ನ ಹೃದಯವು ಕಂಪಿಸುವುದು. ದುಸ್ಸಾಹ ಶೈಕ್ಯಾಧಿಕ್ಯಗಳಿಂದ ಸರ್ವಾಂಗಗಳು ನಿಷ್ಠೇಷಿತವಾಗುವು. ನಾನು ಹೇಡಿಯಲ್ಲ, ಆದರೂ ಪಾಪ ಭೀತಿಯಿಂದ ಯುದ್ಧವಿಮುಖನಾಗಿರುವೆನು. ಹೇಳು, ಕ್ಷತ್ರಿಯನಿಗೆ ಯುದ್ಧದ ಹೊರತಾಗಿ ಮತ್ಯಾವ ಧರ್ಮವಿಲ್ಲವೇ? ಅಸ್ಥಿರಂ ದೇಹಂ ಅಸ್ಥಿರಂ ದೇಹಂ ಕೀರ್ತಿ ಶಾಶ್ವತಂ ಕರ್ತವ್ಯಂ ಮಾನವ ಧರ್ಮಂ ಧರ್ಮರಕ್ಷಕನಾನಿರೆ ಧರ್ಮರಕ್ಷಕನಾನಿರೆ ಬರಿದೇಕೆ ತಳವಳ ಪಡುವೆ ಮರುಳೇ ಮರುಳೇ. ಅರ್ಜುನ, ಪರಮಾತ್ಮ, ಸ್ವಧರ್ಮ ಯುದ್ಧದಲ್ಲಿ ಸ್ವಧರ್ಮ ಪಾಲನೆಯಲ್ಲಿ ಪ್ರಾಣಗಳನ್ನಾದರೂ ತ್ಯಜಿಸಬಹುದು. ಆದರೆ ಪರ ಧರ್ಮಾವಲಂಬನವು ಅನರ್ಥಕಾರಿ. ನೆನಪಿರಲಿ ಅರ್ಜುನ, ಇದು ಧರ್ಮಯುದ್ಧ. ಈ ಯುದ್ಧದಿಂದ ನೀನು ನಿವೃತ್ತನಾದರೆ ಸ್ವಧರ್ಮವನ್ನು ಉಲ್ಲಂಘಿಸಲು ಪಾಪಕ್ಕೆ ಗುರಿಯಾಗಲಿ, ಅಕೀರ್ತಿ ಭಾಜನೆನಿಸುವೆ. ನಿನ್ನಂತಹ ಸಂಭಾವಿತನಿಗೆ ಅಕೀರ್ತಿಯು ಮರಣಕ್ಕಿಂತ ಘೋರತರು. ಶತ್ರುಗಳು ಏಡಿ ಎಂದು ಅಳೆಯುವರು, ಆತ್ಮೀಯರು ವಂಚಕರೆಂದು ನಿಂದಿಸುವರು. ಅಜ್ಞಾನದಿಂದ ನೀನು ಕರ್ಮಭ್ರಷ್ಟನಾಗಬೇಡ ಪಾರ್ಥ. ಪರಮಾತ್ಮ, ಪರಮಾತ್ಮ, ಈ ಯುದ್ಧದಲ್ಲಿ ನನ್ನ ಕರ್ಮವೇನು? ಧರ್ಮ ನಾಶವೋ ಧರ್ಮ ರಕ್ಷಣೆಯೋ? ಉಭಯ ಭ್ರಷ್ಟನಾಗದಂತೆ ದಾರಿಯನ್ನು ತೋರಿಸು. ಅರ್ಜುನ, ಇಹಲೋಕದಲ್ಲಿ ನಾವಿಬ್ಬರು ಅನೇಕ ಸಾರಿ ಜನ್ಮಗ್ರಹಣ ಮಾಡಿರುವುದು. ಅವುಗಳ ನೆನಪು ನನಗಿರುವುದು, ನಿನಗಿಲ್ಲ. ನಾನು ಜನ್ಮ ಜರಾರಹಿತನು, ಅವ್ಯಾತ್ಮನು, ಪಂಚಭೂತಗಳಿಗೆ ಒಡೆಯವನು. ಯಾವಾಗ ಧರ್ಮದ ಪತನವು ಅಧರ್ಮವು ಉದ್ಧಾರವಾಗುವುದೋ ಆಗ ನಾನು ಭೂಮಿಯಲ್ಲಿ ಜನ್ಮಗ್ರಹಣ ಮಾಡುವುದು. ಸಜ್ಜನರ ಪಾಲನೆ, ದುಷ್ಟರ ನಾಶ, ಧರ್ಮ ಸಂಸ್ಥಾಪನೆ ಇವೇ ನನ್ನ ಅವತಾರದ ಉದ್ದೇಶಗಳು. ನಿನ್ನ ಅವತಾರದ ಗುರುತುಗಳೇನು? ನಿನ್ನನ್ನು ತಿಳಿಯುವ ಬಗೆಗೆ ಉತ್ತರವನ್ನು ಕರುಣಿಸು ಮಹಾಮಹಿಮಾ. ಕಿರೀಟಿ, ನಾನು ಮಾಯರೂಪಿ, ದರಿದ್ರಿಸಿ ಸರ್ವ ಪ್ರಪಂಚವನ್ನು ಧಾರಣ ಮಾಡಬೇನು. ವಾಯುವೆನಿಸು ಚಲಿಸಬೇನು, ಆಕಾಶವೆನಿಸಿ ವಿಶ್ವ ಜಗತ್ತನ್ನು ವ್ಯಾಪಿಸಿರುವೆನು. ಮನೋಬುದ್ಧಿ ಅಹಂಕಾರವೆಂಬ ತ್ರಿಗುಣಾತ್ಮಕ ರೂಪದಿಂದ ಮಾನವ ರೂಪಗಳನ್ನು ಆತ್ಮಗೊಳಿಸಿ ರಾಜಪಥದ ಆಕಾಶದಲ್ಲಿ ತೇಲಿಬಿಡುವೆನು. ಬಹುರೂಪಾತ್ಮಕವಾದ ಜಗತ್ತಿನ ಪ್ರಭಾವ, ಪ್ರಳಯ, ಉದಯ ವಿನಾಶಗಳಿಗೆ ನಾನೇ ಕಾರಣನು. ಸರ್ವಾಂತರ್ಯಾಮಿಯು, ಸರ್ವಶ್ರೇಷ್ಠನೂ ಆದ ಪರಾಪರ ವಸ್ತುವು ನಾನು. ದಾರದಲ್ಲಿ ಮಣಿ ಸಮೂಹವು ಪೋಣಿಸಲ್ಪಟ್ಟಂತೆ ಈ ವಿಶ್ವ ಜಗತ್ತು ನನ್ನಲ್ಲಿ ಪ್ರೋತವಾಗಿರುವುದು. ನೀರಿನಲ್ಲಿ ರಸಾತ್ಮಕನು, ಸೂರ್ಯ ಚಂದ್ರರ ಕಾಂತಿಯು ನನ್ನದು. ವೇದಗಳಲ್ಲಿನ ಓಂಕಾರವು ನಾನು, ಮನುಷ್ಯರಲ್ಲಿನ ಪೌರುಷವು ನನ್ನದು.
ಸಮಸ್ತ ಭೂತ ಆದಿಗಳಿಗೆ ಅಧಿಕಾರ ನಮ್ಮದು. ವೇದಗಳಲ್ಲಿ ಸಾಮುವು, ಪರ್ವತಗಳಲ್ಲಿ ಮೇರುವು, ರುದ್ರರಲ್ಲಿ ಶಂಕರನು, ಋಷಿಗಳಲ್ಲಿ ಭೃಗುವು ಆಗಿರುವೆನು. ಅರ್ಜುನ, ಪರಮಾತ್ಮ, ನನ್ನ ವಿಭೂತಿಗಳು ಅಗಣ್ಯ, ಅನಂತ, ಅಬೋಧ. ಅವುಗಳಲ್ಲಿ ಒಂದು ಅಲ್ಪಾಂಶದಿಂದ ಜಗತ್ತಿನ ಸೃಷ್ಟಿ ಸ್ಥಿತಿ ಪ್ರಳಯಗಳು ನಡೆಯುವು. ಈ ದಿವ್ಯವಾಣಿಯಿಂದ ನನ್ನ ಹೃದಯದ ಪ್ರಸ್ತುಪ್ತ ಪ್ರಜ್ಞೆಯನ್ನು ಎಚ್ಚರಗೊಳಿಸುತ್ತಿರುವ ನೀನು ಯಾರು? ಕರ್ಮಯೋಗಿ, ಇಹಲೋಕದಲ್ಲಿ ನಿನ್ನ ನಿರ್ದಿಷ್ಟ ಕರ್ಮವೇನು? ಉದಾಸ್ತು ಪಾರ್ಥ, ಇಹಲೋಕದಲ್ಲಿ ನನ್ನ ಸಂಹಾರ ಮೂರ್ತಿಯ ದರ್ಶನ ಮಾಡು. ಈ ಕುರುಕ್ಷೇತ್ರ ರಕ್ತಬೆಳೆದಲ್ಲಿ ನಿನ್ನ ದೌಕ್ಯವು ಪಥಭ್ರಷ್ಟವಾಗದಂತೆ ನೋಡಿಕೊಂಡು ಸುರಕ್ಷಿತವಾಗಿ ದಡವನ್ನು ಮುಟ್ಟಿಸಲು ನಾನು ಕರುಣಾಧಾರನಾಗಿ ನಿಂತಿರುವೆನು. ಎಂತಹ ಭಯಾನಕ ರೂಪವಿದು! ಮಾನವ ಚಕ್ಷುಗಳಿಂದ ನೋಡಲಾರೆ ಪ್ರಭು. ವಾಕ್ಸ್ಫೂರ್ತಿ ಇಲ್ಲ. ಕರುಣಾಮಯನೇ, ನಿನ್ನ ಸೌಮ್ಯ ರೂಪವ ಧಾರಣ ಮಾಡು. ಭಕ್ತ ಪರಾಧೀನ, ಭಕ್ತರ ಹೃದಯಗಳಲ್ಲಿ ಆನಂದ ತರಂಗಗಳನ್ನೆಬ್ಬಿಸುವ ನಿನ್ನ ಸುಧಾ ಮಧುರವಾದ ಮಂದಹಾಸವನ್ನು ತೋರಿಸು. ಗೋಪಿಕಾ ವಲ್ಲಭ, ಲಲಿನ ಚಿತ್ತಾರಂಜಕವಾದ ನಿನ್ನ ಗಂಭೀರ ಸುಹಾಸ ವದನವೆಲ್ಲಿ? ಮನವು ಚಂಚಲದ ಕಾಗತ್ತಲೆಯಾಗಿ ಬಾಳ್ ಬೆಳಕು ನೀನಾಗಿ ಸ್ಥಿರ ಚಿತ್ತವಾಯ್ತೋ ದೇವಾ. ಕಿಂಕರನ ಪೊರೆಯೋ ಸೌಮ್ಯವ ರೂಪವ ತೋರೋ. ಶರಣು ಶರಣು ಗಿರಿಧಾರಿ ಗಿರಿಧಾರಿ. ಶರಣರ ಪೊರೆಯೋ ಜೀವನ ನಿಧಿಯೇ. ಶರಣರ ಪೊರೆಯೋ ಜೀವನ ನಿಧಿಯೇ. ದಾರಿ ಕಾಣದೆ ನೊಂದು ಬಳಲಿದೆ. ದಾರಿ ಕಾಣದೆ ನೊಂದು ಬಳಲಿದೆ. ಶಾಂತಿಯ ಕರುಣಿಸು ನೀ ರಾಧಾರಮಣ. ಮುಕ್ತಿಯ ಕರುಣಿಸು ನೀ. ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ. ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ. ಜೋಡಿಸಿ ಕರಗಳ ಬೇಡುವೆ ಚರಣದಿ. ಜೋಡಿಸಿ ಕರಗಳ ಬೇಡುವೆ ಚರಣದಿ. ಮಾಡು ಕೃಪೆಯನ್ನು ಪಾಮರನೆನ್ನೋಳು. ಮಾಡು ಕೃಪೆಯನ್ನು ಪಾಮರನೆನ್ನೋಳು. ಭೀಕರ ರೂಪದ ಬೇಗೆಯನ ಸಹಿಸೆ. ಭೀಕರ ರೂಪದ ಬೇಗೆಯನ ಸಹಿಸೆ. ಶರಣರ ಪೊರೆಯೋ ಜೀವನ ನಿಧಿಯೇ. ದಾರಿ ಕಾಣದೆ ನೊಂದು ಬಳಲಿದೆ. ದಾರಿ ಕಾಣದೆ ನೊಂದು ಬಳಲಿದೆ. ಶಾಂತಿಯ ಕರುಣಿಸು ನೀ ರಾಧಾರಮಣ.
ಮುಕ್ತಿಯ ಕರುಣಿಸು ನೀ. ಭಯವನ್ನು ಬಿಡು ಪ್ರಾಣಸಖ. ಪರಮಾತ್ಮ, ಯಥಾ ಯದಾಗಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಾಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ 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 ಸಂಭವಾಮಿ ಯುಗೇ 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 ಯುಗೇ. ಪರಮಾತ್ಮ, ಭಯವನ್ನು ಬಿಡು ಪ್ರಾಣಸಖ. ಶಂಕುಚಕ್ರ ಶೋಭಿತನಾದ ನನ್ನ ಸೌಮ್ಯ ಮೂರ್ತಿಯ ದರ್ಶನ ಮಾಡು. ಸಾಗರ ಮಧ್ಯದಲ್ಲಿ ಪ್ರಶಾಂತ ಗಂಭೀರ ಜಲರಾಶಿಯಲ್ಲಿ ನಿಶ್ಚಲವಾಗಿ ನಡೆಯುವ ನಾವೆಯಂತೆ ನಿನ್ನ ಹೃದಯವು ಶಾಂತವಾಗಲಿ. ಈ ಕುರುಕ್ಷೇತ್ರ ರಕ್ತಬಳಿಯಲ್ಲಿ ನಿನ್ನ ನೋಗಿಯು ಪಥಭ್ರಷ್ಟವಾಗಿ ನೋಡಿಕೊಂಡು ಸುರಕ್ಷಿತವಾಗಿ ದಡವನ್ನು ಬಟ್ಟಿಸಲು ನಾನು ಕರ್ಣಧಾರನಾಗಿ ನಿಂತನು. ತೆಗೆದುಕೋ ಧನುರ್ಬಾಣಗಳನ್ನು, ಸಮರ ಗೀತೆಯನ್ನು ಮುಳುಗಿಸುವೀರ. ಸಂಗೀತ ಕೇಳಿ ಸಂತೋಷ
ಪ್ರಾಣೇಶ್ವರ, ನೀನು ನಮಸ್ಕರಿಸುವುದು ಈ ನನ್ನ ಪಾದಗಳಿಗಲ್ಲ, ಈ ನನ್ನ ಹೃದಯಕ್ಕೆ. ಪ್ರಿಯ, ಪ್ರೇಮಿ, ಶೃಂಗಾರವನದಲ್ಲಿ ಸಲ್ಲಾಪದಿ ನಲಿವಾ ಚೆಲುವಿನ ಲತೆ ಕಾರಿದೆ ಬಾ ಮಧುವೈರಲು ಭ್ರಮರ ಭ್ರಮರ ಕುಡಿ ನೋಟದಲ್ಲಿ ನಲ್ಲನ ಮನದಲ್ಲಿ ಕಣ್ಣೋಟಕ್ಕೆ ನಾ ಮನ ಕೋತಿಯನೆ ಕುಡಿ ನೋಟದಲ್ಲಿ ನಲ್ಲನ ಮನದಲ್ಲಿ ಕಣ್ಣೋಟಕ್ಕೆ ನಾ ಮನ ಕೋತಿಯನೆ ವಿರಾದ ಲಾಭವ ನೀಗಿದು ಬಾದಲನೆ ವಿರಾದ ಲಾಭವ ನೀಗಿದು ಬಾದಲನೆ ನಿಲಿಯನ ಮನದಲ್ಲಿ ಅನುದಿನ ನಲಿಯಲು ನಿಲಿಯನ ಮನದಲ್ಲಿ ಅನುದಿನ ನಲಿಯಲು ಪ್ರೇಮದ ಜ್ಯೋತಿಯ ಬೆಳಕನ್ನು ಚೆಲ್ಲುತ್ತ ಪ್ರೇಮದ ಜ್ಯೋತಿಯ ಬೆಳಕನ್ನು ಚೆಲ್ಲುತ್ತ ಪರಾಗದ ಮದುವೆ ಪ್ರೇಮದ ಜ್ಯೋತಿಯ ಬೆಳಕನ್ನು ಚೆಲ್ಲುತ್ತ ಭ್ರಮರದ ಬರುವಿಗೆ ಬರುವನೆ ಕಾರಿದ ಪರಿಮಳ ಚೆಲ್ಲಿದ ಸುಮಧುರ ಲತಿನ ಭ್ರಮರದ ಬರುವಿಗೆ ಬರುವನೆ ಕಾರಿದ ಪರಿಮಳ ಚೆಲ್ಲಿದ ಸುಮಧುರ ಲತಿನ ಸರಸದಿ ಬನ್ನಿಪ ಮೋಹನ ಕವಿಯೇ ಸರಸದಿ ಬನ್ನಿಪ ಮೋಹನ ಕವಿಯೇ ಇನಿಯನ ಮನದೊಳು ಬಾಳಿನ ದೊರೆಗೆ ಇನಿಯನ ಮನದೊಳು ಬಾಳಿನ ದೊರೆ ಪರಾಗದ ಮಧುರ ಪ್ರೇಮದ ಜ್ಯೋತಿಗೆ ಬೆಳಕನ್ನು ಚೆಲ್ಲುತ್ತ ಪ್ರೇಮದ ಜ್ಯೋತಿಗೆ ಬೆಳಕನ್ನು ಚೆಲ್ಲುತ್ತ ಪರಾಗದ ಮಧುರ ಪ್ರೇಸಿ ನಿನ್ನ ದೇವರ ದರ್ಶನವನ್ನು ಪ್ರಿಯ, ನಾನು ನನ್ನ ಹೃದಯಾದಿ ದಿನದ ಮೂಲಕ ಈ 4 ದಿನಗಳಿಂದಲೂ ಪರಿತಪಿಸುತ್ತಿದ್ದೇನೆ. ಈ ದಿನ ನನಗದು ಲಭಿಸಿತು.
ಪ್ರೇಯಸಿ, ನಿನ್ನ ದೇವನ ದರ್ಶನವೇನೋ ಹೊಂದಿದೆ, ಆದರೆ ಅವನ ಸನ್ನಿಧಿಯಲ್ಲಿ ಅರ್ಪಿಸಲು ಏನನ್ನು ಸಿದ್ಧಪಡಿಸಿದೆ? ಪ್ರಿಯ, ನನ್ನ ಸರ್ವಸ್ವವೇ ತಮ್ಮದಾಗಿರುವಾಗ ಇನ್ನು ನನ್ನ ಬಳಿ ಏನು ಉಳಿದಿಲ್ಲವಲ್ಲ. ಪ್ರೇಯಸಿ, ಅದು ನಿನ್ನ ಹೃದಯದ ಪ್ರೇಮ? ಅದು ಮೊದಲಿನಿಂದಲೂ ತಮ್ಮದೇ ಆಗಿರುವುದಲ್ಲವೇ ಪ್ರಿಯ? ಪ್ರೇಯಸಿ, ಪ್ರಿಯ, ನಾನು ಅದನ್ನು ಬಲ್ಲೆನು. ಆಹಾ, ವಸಂತನಾಗಮಗೆ ಸ್ವಾಮಿ. ಪ್ರೇಯಸಿ, ಕೋಗಿಲೆ ಗಾಯನವು, ಆಹಾ, ಕೋಗಿಲೆ ಗಾಯನಗೆ ಆಹಾ. ವಸಂತನಾಗಮವು, ನೀನೆ ವಸಂತ, ಆಹಾ. ನಾನೇ ಕೋಗಿಲೆ. ವಸಂತನಾಗಮಗೆ ಕೋಗಿಲೆ ಗಾಯನವು, ಕೋಗಿಲೆ ಗಾಯನಗೆ ವಸಂತನಾಗಮವು, ನೀನೆ ವಸಂತ, ನಾನೇ ಕೋಗಿಲೆ, ನಾನೇ ಕೋಗಿಲೆ, ನೀನೆ ವಸಂತ. ಆ ಗಿರಿಯಿಂದ ಜಾರಿ ಜಾರಿ ಜಲಪಾತವಾಗಿ ಇಳಿದು, ಗಿರಿಯಿಂದ ಜಾರಿ ಜಾರಿ ಜಲಪಾತವಾಗಿ ಇಳಿದು ಜಲಕನ್ಯೆ ರೂಪದಿ ನೀ ಬಂದರೆ, ಜಲಕನ್ಯೆ ರೂಪದಿ ನೀ ಬಂದರೆ, ಆರೋಹಣ ಅವರೋಹಣ ಆಲಾಪನೆಯಾಗಿ, ಆರೋಹಣ ಅವರೋಹಣ ಆಲಾಪನೆಯಾಗಿ, ಪುಷ್ಪದ ಸಂಗೀತದ ನಾದ ಮಧುರವಾಗಿ, ಪುಷ್ಪದ ಸಂಗೀತದ ನಾದ ಮಧುರವಾಗಿ, ನಿಲ್ಲದೆ ಪ್ರಿಯ, ಉತ್ತರ. ವಸಂತನಾಗಮಗೆ ಕೋಗಿಲೆ ಗಾಯನವು, ಕೋಗಿಲೆ ಗಾಯನಗೆ ವಸಂತನಾಗಮವು, ನೀನು ವಸಂತ, ನಾನು ಕೋಗಿಲೆ, ಆ ಮಧುಮಾಸದ ಮಧುವಾಗಿ ಬೆಳದಿಂಗಳ ಬೆಳಗಾಗಿ, ಮಧುಮಾಸದ ಮಧುವಾಗಿ ಬೆಳದಿಂಗಳ ಬೆಳಗಾಗಿ, ಆ ಸೂರ್ಯ ಚಂದ್ರ ತಾರೆ ನೀನಾದರೆ, ಆ ಸೂರ್ಯ ಚಂದ್ರ ತಾರೆ ನೀನಾದರೆ, ಆರೋಹಣ ಅವರೋಹಣ ಆಲಾಪನೆಯಾಗಿ, ಆರೋಹಣ ಅವರೋಹಣ ಆಲಾಪನೆಯಾಗಿ, ಪುಷ್ಪದ ಸಂಗೀತದ ನಾದ ಮಧುರವಾಗಿ, ನಾದ ಮಧುರವಾಗಿ, ನಿಲ್ಲದೆ ಆಹಾ. ಭಾವಾಂತರಂಗವಾ. ಸ್ವಾಮಿ. ಉತ್ತರ. ಪ್ರಿಯ, ವಸಂತನಾಗಮಗೆ ಕೋಗಿಲೆ ಗಾಯನವು, ಕೋಗಿಲೆ ಗಾಯನಗೆ ವಸಂತನಾಗಮವು, ನೀನು ವಸಂತ, ನಾನು ಕೋಗಿಲೆ, ಆ ಉತ್ತರ. ಪ್ರಿಯ, ನಾನು ಅದನ್ನು ಬಲ್ಲೆನು ಪ್ರೇಯಸಿ, ಆದರೆ ಪ್ರತಿದಿನವೂ ಪ್ರತಿಕ್ಷಣವೂ ನಿನ್ನ ಪ್ರೇಮವನ್ನು ಹೊಸ ಹೊಸದಾಗಿ ಪಡೆಯಬೇಕೆಂಬುದೇ ನನ್ನ ಬಯಕೋತ್ತರ. ವಸಂತದ ಬಳ್ಳಿಯು ದಿನ ದಿನ ಹೊಸ ಹೊಸದಾದ ಹೂಗಳಿಂದ ಪ್ರಕೃತಿಯನ್ನು ಆರಾಧಿಸುತ್ತಿರುವು, ವರ ಪಕ್ಷಿಗಳು ದಿನ ದಿನ ಹೊಸ ಹೊಸದಾದ ಗಾನದಿಂದ ಪ್ರಕೃತಿಯನ್ನು ನಡೆಸುತ್ತಿರುವು, ಆಹಾ. ಸರ್ವ ಸಾಕ್ಷಿಯಾದ ಸೂರ್ಯ ದೇವನು ದಿನ ದಿನ ಹೊಸ ಹೊಸದಾದ ಕಾಂತಿಯಿಂದ ಈ ಜಗತ್ತನ್ನು ಬೆಳಗುತ್ತಿರುವನು. ಈ ದಿನದ ಆನಂದವು ನಾಳಿನ ದುಃಖದ ಬೀಜ, ನಾಳಿನ ದುಃಖವು ಮುಂದಿನ ಆನಂದದ ಮೂಲ. ಪ್ರೇಮದ ವಿಚಾರವೂ ಹಾಗೆ. ಆಹಾ. ಪ್ರಿಯ, ವಿರಹದಿಂದ ಸಮ್ಮಿಲನ, ಸಮ್ಮಿಲನದಿಂದ ಪುನಃ ವಿರಹ, ಈ ವಿರಹ ಮತ್ತು ಸಮ್ಮಿಲನ
ಉಭಯ ಭಾವಗಳ ಆಕರ್ಷಣ ವಿಕರ್ಷಣೆಗಳೇ ಪ್ರೇಮದ ಸಜೀವ. ಪ್ರಿಯ ಹೃದಯೇಶ್ವರಿ, ಪ್ರಿಯ ನಿನ್ನೆಯ ದಿನ ನಾವು ವಿಯೋಗದ ತೀವ್ರ ಶೋಕದಿಂದ ದಗ್ಧರಾಗಿದ್ದೆವು. ಈ ದಿನ ಪುನಃ ಸಮ್ಮಿಳಿತರಾಗಿರುವರು. ಈ ಆನಂದ ಸುಪ್ರಭಾತದಲ್ಲಿ ಕುಳಿತು ನಿನ್ನ ಪ್ರೇಮ ಪೂಜೆಯನ್ನು ಪುನಃ ಕೈಗೊಳ್ಳಬೇಕೆಂಬುದೇ ನನ್ನ ಬಯಕೆ ಉತ್ತರ. ಪ್ರಿಯ, ದೇವರ ಪೂಜೆಯನ್ನು ಭಕ್ತಿ ಬಂದಾಗ ಭಕ್ತಳಾದ ನಾನು ನಿರಾಕರಿಸೋಳೆ. ಸ್ವಾಮಿ ಬನ್ನಿ, ಈ ಪೀಠವನ್ನು ಅಲಂಕರಿಸಿ. ಪ್ರಿಯ, ನಾನೇ ಆಯ್ದು ಕಟ್ಟಿದ ಈ ಪುಷ್ಪಮಾಲೆಯನ್ನು ಧರಿಸಿ ಈ ಭಕ್ತಗಳಲ್ಲಿ ಪ್ರಸನ್ನರಾಗಿ ಮನಸೋತೆನು ನಲ್ಲ ನಿನಗೆ. ಪ್ರಿಯ, ಬಿಡು ಮೌನ ಭಾಗ ಬಯಸಿರುವೆ, ಬಿಡು ಮೌನ ಭಾಗ ಬಯಸಿರುವೆ. ಮನಸೋತೆನು ನಲ್ಲ ನಿನಗೆ, ಬಿಡು ಮೌನ ಭಾಗ ಬಯಸಿರುವೆ, ಬಿಡು ಮೌನ ಭಾಗ ಬಯಸಿರುವೆ. ಮನಸೋತೆನು ನಲ್ಲ ನಿನಗೆ. ಬೇಡ ಮನದಿ ವಿರಹ ಭಾವ, ಇದು ನಿನಗಾಗಿ ಕಾದಿಹ ಜೀವ. ಬೇಡ ಮನದಿ ವಿರಹ ಭಾವ, ಇದು ನಿನಗಾಗಿ ಕಾದಿಹ ಜೀವ. ವಿಗುಮಾನವು ಏನಕ್ಕೆ ಕಾಯಿದೆಯ, ವಿಗುಮಾನವು ಏನಕ್ಕೆ ಕಾಯಿದೆಯ. ಪ್ರೇಯಸಿಯೇ, ಸ್ವಾಮಿ, ಏಕೆ ನನ್ನ ಮೇಲೆ ಕೋಪವೇ? ಕೋಪ ಮಾಡಿ ಏನು ಮಾಡಲಿದೆ? ಆ ಮೋಡ ಬಾನಲ್ಲಿ ತೇಲಾಡುತ್ತ ನಿನಗಾಗಿ ನಾ ಬಂದೆನು ಎನ್ನುತ್ತ. ನಲ್ಲ ನಿನ್ನ ಸಂತೋಷವೇ ಎಂದೇಕೆ ನೀ ಬಂದೆ, ನಲ್ಲ ಎಂದೇಕೆ ನೀ ಬಂದೆ. ಆ ಮೋಡ ಬಾನಲ್ಲಿ ತೇಲಾಡುತ್ತ ನಿನಗಾಗಿ ನಾ ಬಂದೆನು ಎನ್ನುತ್ತ. ನಲ್ಲ ನಿನ್ನ ಸಂತೋಷವೇ ಎಂದೇಕೆ ನೀ ಬಂದೆ, ನಲ್ಲ ಎಂದೇಕೆ ನೀ ಬಂದೆ. ಪ್ರಿಯ, ಮನಸೋತೆನು ನಲ್ಲ ನಿನಗೆ, ಬಿಡು ಮೌನ ಭಾಗ ಬಯಸಿರುವೆ, ಬಿಡು ಮೌನ ಭಾಗ ಬಯಸಿರುವೆ. ಮನಸೋತೆನು ನಲ್ಲ ನಿನಗೆ. ಪ್ರೇಯಸಿ, ಪ್ರಿಯ, ಉತ್ತರ. ಈ ದಿನ ನಾನೊಂದು ಮಹತ್ ಕಾರ್ಯವನ್ನು ನೆರವೇರಿಸಬೇಕಾಗಿರುವುದು. ನಿನ್ನ ಪ್ರೇಮದ ಆರೋಹಣವನ್ನು ಸನ್ಮಾನಿಸಲು ನನಗೆ ಸಮಯವಿಲ್ಲ. ಉತ್ತರ. ಪ್ರಿಯ, ಈ 4 ದಿನಗಳಿಂದಲೂ ಯುದ್ಧದಲ್ಲಿ ನಿರತವಾಗಿದ್ದೀರಿ. ಈ ದಿನವಾದರೂ ನನ್ನೊಡನೆ ಕಾಲ ಕಳೆಯಬಾರದೆ ಪ್ರಿಯ. ಪ್ರೇಯಸಿ, ಪ್ರಿಯ, ದ್ರೋಣರ ಚಕ್ರವ್ಯೂಹವನ್ನು ಬೇಸಲು ಯುಧಿಷ್ಠ ರಾಜೇಂದ್ರನ ಅನುಮತಿಯನ್ನು ಪಡೆದು ಹೊರಟಿರುವನು. ನನ್ನನ್ನು ತಡೆಯಬೇಡ, ನಗುಮುಗದಿಂದ ಬೀಳುಕೊಡು. ಉತ್ತರ. ಪ್ರಿಯ, ತಾವು ಯುದ್ಧಕ್ಕೆ ಹೋಗಲೇಬೇಕಾದರೆ ನಾನು ನಿಮ್ಮ ಸಂಗಳಲ್ಲೇ ಬರುವೆನು. ತಮ್ಮ ತಂದೆಯವರ ವಿವಾಹ ಕಾಲದಲ್ಲಿ ಬಲರಾಮರೊಡನೆ ಯುದ್ಧವನ್ನು ಮಾಡುವಾಗ ಅತ್ತೆಯವರು ಸಹ ಸಹಾಯ ಮಾಡಿದರಂತೆ. ಹಾಗೆಯೇ ನಾನು ನಿಮಗೆ ಸಹಾಯಕಳಾಗುವೆನು. ಪ್ರೇಯಸಿ, ಪ್ರಿಯ. ಆ ದಿನ ತಾಯಿಯು
ಕುಂದದಿ ವಿನೋದವಾಗುವುದು ಆನಂದವಾಗುವುದು ಬಾ. ಮನದಿಲಿಯಲಲ್ಲೇ ಮನದಿಲಿಯಲಲ್ಲೇ ವಿನಯದಲ್ಲಿ ಜಗವು ವಿನಯದಲ್ಲಿ ಜಗವು ನಾವಾಡುವ ಬಾರೇ ಮನದಿಲಿಯಲಲ್ಲೇ ಮನದಿಲಿಯಲಲ್ಲೇ. ನಯನ ಮನೋಹರ ನವಗುಣದಂತ ಅನಂತ ಸುಂದರ ವಿನೋದ ತೋರ ಅನಂತ ಸುಂದರ ವಿನೋದ ತೋರ ನಾವಾಡುವ ಬಾರ ಮನದಿನಿಯನಿನಲ್ಲ ಮನದಿನಿಯನಿನಲ್ಲ. ಪ್ರೇಸಿ, ಆ ದಿನ ತಾಯಿಯು ಉಪಾಯವಿಲ್ಲದೆ ಅಸ್ತ್ರದಾನ ಮಾಡಬೇಕಾಯಿತು. ಆಹಾ. ಆದರೆ ಯುದ್ಧರಂಗವು ಸ್ತ್ರೀಯರಿಗೆ ಉಚಿತವಾದ ಸ್ಥಾನವಲ್ಲ ಉತ್ತರ. ಪ್ರಿಯ, ಪ್ರೇಸಿ, ಯುದ್ಧಕ್ಕಾಗಿಯೇ ಹೊಸ ಬಿಲ್ಲು ಬಾಣವನ್ನು ತಂದಂತಿದೆ. ಇದನ್ನೊಂದು ಬಾರಿ ಎದೆಯೇರಿಸಲೇ? ಪ್ರೇಸಿ, ಸ್ವಾಮಿ, ಈ ನಿನ್ನ ಕೋಮಲವಾದ ಅಸ್ತ್ರಗಳಿಗೆ ಯೋಗ್ಯವಾದ ಕಾರ್ಯವಿದೆಲ್ಲ. ಹಾ. ಅನಂಗ ರಾಜಲಕ್ಷ್ಮಿ, ನಿನ್ನ ಸಖಿಯರು ತಿಳಿದು ತಂದ ಹೂಗಳನ್ನು ಎದೆಯೇರಿಸು. ರೂಪುಗೊಂಡರತಿ ಚಂಚಲ ಕಟಾಕ್ಷ ಬಾಣಗಳನ್ನು ನೋಡು. ಮನ್ನನ ಸಾಯಿನಿ, ನಿನ್ನ ಹೃದಯ ಮಧ್ಯದಲ್ಲಿ ನನ್ನ ರಾಷ್ಟ್ರವನ್ನು ಕೊಡಬಲ್ಲೆಯ? ಪ್ರಿಯ, ಅಬ್ಬಬ್ಬ, ಒಂದೇ ಉಸಿರಿಲ್ಲದ ಇಷ್ಟೊಂದು ಮಾತುಗಳು. ಪ್ರೇಸಿ, ಸ್ವಾಮಿ, ಪ್ರೇಸಿ, ಸಾಗಿ ವಿನೋದ ಸರೋಜಾನನ ನಾವಲ್ಲೇ ನೈ ನಿಮ್ಮ ಪ್ರೇಮಾಂಜನ ಪ್ರೇಮಾಂಜನ ಪ್ರೇಮಾಂಜನ. ಸಾಗಿ ವಿನೋದ ಸರೋಜಾನನ ನಾವಲ್ಲೇ ನೈ ನಿಮ್ಮ ಪ್ರೇಮಾಂಜನ ಪ್ರೇಮಾಂಜನ ಪ್ರೇಮಾಂಜನ. ಏಕಾಂಗಿಯಾಗಿ ಕಾತೆಯು ನೀನೆ ಓ ಕಲ್ಪತೆ ನೀತಿಯು ಕಾಣೆ. ಏಕಾಂಗಿಯಾಗಿ ಕಾತೆಯು ನೀನು ಓ ಕಲ್ಪತೆ ನೀತಿಯು ಕಾಣೆ. ಸಾಕಿ ವಿನೋದ ಸರೋಜಾನನ ನಾವಲ್ಲೇ ನೈ ನಿಮ್ಮ ಪ್ರೇಮಾಂಜನ ಪ್ರೇಮಾಂಜನ ಪ್ರೇಮಾಂಜನ. ನೀರಾಜನೆ ತೆರುತ್ತ ಕೋಪವೇ ಆನಂದವಾಗಿದೆ ನೀರಾಜನೆ ತೆರುತ್ತ ಕೋಪವೇ ಆನಂದವಾಗಿದೆ ಉತ್ತರ ಕಾರುಣ್ಯ ತೀರೆ ತುಮಾಲ ಬಾಲೆ ಕಾರುಣ್ಯ ತೀರೆ ತುಮಾಲ ಬಾಲೆ ಆನಂದವ ಬೀರೆ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ. ನಾರಿಯ ಕೋಪ ನಾಡಿನ ರೂಪ ನಾರಿಯ ಕೋಪ ನಾಡಿನ ರೂಪ ಸಂದನ ತೋಳಿನ ಕಾಣಿಕೆ ತೋರಿ ಸಂದನ ತೋಳಿನ ಚಾತುರ್ಯ ತೋರಿ ವೀರಸತಿ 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 ಎನ್ನಿ ಹರಾರತಿ. ಸಾಗೆ ವಿನೋದ ಸರೋಜಾನನ ನಾವಲ್ಲೇ ನೈ ನಿಮ್ಮ ಪ್ರೇಮಾಂಜನ ಪ್ರೇಮಾಂಜನ ಪ್ರೇಮಾಂಜನ. ಬಾಮಿನಿ ಕೋಪ ಸಾಗಿನಿ ರೂಪ ಬಾಮಿನಿ ಕೋಪ ಸಾಗಿನಿ ರೂಪ ಕಾರುಣ್ಯ ಸಂಪನ್ನೆ ಲಾವಣ್ಯ ತೀರೆ ಕಾರುಣ್ಯ ಸಂಪನ್ನೆ ಲಾವಣ್ಯ ತೀರೆ ವೀರಸತಿ ವೀರಸತಿ ರಾಜಿಪಿ ನೀರಾಜನೆ ತೆರುತ್ತ ಕೋಪವೇ ಆನಂದವಾಗಿದೆ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ. ಇದು ಉಪಾಸ್ಯದ ಸಮಯವಲ್ಲ, ಘೋರ ಯುದ್ಧವು ಬಂದೊದಗಿರುವುದು. ಆದರೆ ಈಗಲೂ ನೀನು ನಗುತ್ತಿರುವೆ. ಪ್ರಿಯ,
ಈ ಪ್ರಪಂಚದಲ್ಲಿ ಸೃಷ್ಟಿಕರ್ತರಿಬ್ಬರೆಂದು ತೋರುವುದು. ಹೃದಯಹೀನನಾದ ಯುದ್ಧವನ್ನು ನಿರ್ಮಿಸಿದ ಹೃದಯಹೀನನಾದ ಆ ವಿಧಿಯೇ ಬೇರೆ, ಆಸೆ ಪ್ರಿಯೆ. ಗಾನಮಯಿಯಾದ ಉತ್ತರೆಯನ್ನು ನಿರ್ಮಿಸಿದ ಕಲಾವಿದನಾದ ವಿಧಾತನೇ ಬೇರೆ, ಪರಸ್ಪರ ಸಂಬಂಧವಿಲ್ಲದ ಎರಡು ವಿಭಿನ್ನ ಪ್ರಪಂಚಗಳು. ಪ್ರಿಯ, ನಾನು ನಿಜವನ್ನು ಹೇಳುವನು ಕೇಳಿ. ಒಬ್ಬ ವಿಧಾತನ ಇಬ್ಬರು ಉತ್ತರೆಯನ್ನು ನಿರ್ಮಿಸಲು, ಒಂದು ಆಸೆಶಿಲೆ ಹಾಸ್ಯಮಯ ಆದ ಉತ್ತರೆಯು, ಮತ್ತೊಂದು ವೀರಾಂಗನೆ ವೀರಪತ್ನಿಯಾದ ಉತ್ತರೆಯು. ನೋಡುತ್ತಿರುವುದು ಯಾವ? ನಾನು ನೋಡ್ತಿರುವುದು ಏನನ್ನು ಈಶ್ವರ, ಸ್ವರ್ಣದ ಪುತ್ಥಳಿಯಲ್ಲಿ ಶ್ರೀಶ್ವರ ಮಾರ್ಧವ, ಸಂಪಿಗೆಯ ಗಂಧದಲ್ಲಿ ಮಲ್ಲಿಗೆಯ ಮಾಧುರ್ಯ, ಈ ಹಸುಕ ಸಂಸಾರದ ಮಧ್ಯದಲ್ಲಿ ಸ್ವರ್ಗದ ಆನಂದ ಕೇಳಿ ಧನ್ಯ ಉತ್ತರ ಧನ್ಯ. ಆರ್ಯಾವರ್ತದಲ್ಲಿ ನಿನ್ನ ಹರಿರತ್ನಳು. ಪ್ರಿಯ, ನೀನು ಕ್ಷತ್ರಿಯ ರತ್ನ, ಯುದ್ಧವು ನಿನ್ನ ಕೀರ್ತಿ ಗೌರವ ಸಂಪತ್ತಿನಲ್ಲಿದೆ. ಹಾಗಾದರೆ ನಿನಗಾವ ಗೌರವವೂ ಇಲ್ಲವೇ ಉತ್ತರ? ಈ ದಿನ ಎಷ್ಟೊಂದು ಜನ ವೀರ ಮಾತಿರು ವೀರ ಪತ್ನಿಯರು ತಮ್ಮ ಹೃದಯದ ದುಃಖಾವೇಗವನ್ನು ಅಡಗಿಸಿಟ್ಟುಕೊಂಡು ಕಣ್ಣೀರನ್ನು ಭೂಮಿಗೆ ಉದಿಸದೆ ಸಾಹಸ ಮುಖಿಯರಾಗಿ ಪತಿ ಪುತ್ರರಿಂದ ಬೀಳ್ಕೊಂಡಿರುವುದು ಅವರಿಗಾವ ಗೌರವವೂ ಇಲ್ಲವೇ ಉತ್ತರ? ಇರುವುದು ಪ್ರಿಯ. ಪತಿಯು ರಣರಾಂಗದಲ್ಲಿ ಕಾದಾಡುತ್ತಾ ಮಡಿದಾಗ ಆತನ ದರ್ಪಿತಳಾಗದ ಮಡದಿಯಾರು? ಪುತ್ರನ ಸಾಹಸ ವರ್ಣನನ್ನು ಕೇಳಿ ಆನಂದ ಬಾಷ್ಪವನ್ನು ಸುರಿಸದ ಮಾತೆಯಾರು? ಪುರುಷನ ಗೌರವವೇ ನಾರಿಯ ಗೌರವ, ಜೀವನ ಸರ್ವಸ್ವ. ಪ್ರಿಯ, ಹಾಗಾದರೆ ಈ ಕುರುಕ್ಷೇತ್ರದ ಮಹಾಯುದ್ಧದಲ್ಲಿ ನಾನು ಪ್ರಾಣ ತ್ಯಾಗ ಮಾಡಿದರೆ ನನಗೋಸ್ಕರ ಅಳುವುದಿಲ್ಲವೇ ಪ್ರೇಯಸಿ? ಅಳುವುದಿಲ್ಲ ಪ್ರಿಯ. ತಮ್ಮ ಆಜ್ಞೆಯ ಹೊರತಾಗಿ ಒಂದು ಕಂಬನಿ ಅಣಿ ನೀರು ಈ ಭೂಮಿಗೆ ಬಿದ್ದರು ನಾನೇ ನನ್ನ ಕೈಯಾರೆ ನನ್ನ ಕಣ್ಣುಗಳನ್ನು ಕಿತ್ತು ತಮ್ಮ ಪಾದಚರಣಗಳಲ್ಲಿ ಸಮರ್ಪಿಸುವೆ. ಪ್ರಿಯ, ಇನ್ನು ನನಗೆ ಅನುಜ್ಞೆಯನ್ನು ಕೊಡುತ್ತಲ್ಲ. ನೀನು ಹಾಕಿದ ಈ ಪ್ರೇಮದ ವಿಜಯಮಾಲೆಯಿಂದ ಭೂಷಣರಾಗಿ ನಾನು ರಣಾಂಗಣದಲ್ಲಿ ಬೆಳಗುವೆನು. ನನಗಿನ್ನು ಅಪಜಯವಿಲ್ಲ. ಹಾಗೆ ಆಗಲಿ ಪ್ರೇಯಸಿ. ಗಾನ ಕೋಗಿಲೆ ನಿನಗೆ ಏನು ಹೇಳಲೇ, ಜಾನ ಕೋಗಿಲೆ ನಿನಗೆ ಏನು ನೀಡಲೇ. ಗಾನ ಕೋಗಿಲೆ ನಿನಗೆ ಏನು ಹೇಳಲೇ, ಜಾನ ಕೋಗಿಲೆ ನಿನಗೆ ಏನು ನೀಡಲೇ. ಗಾನ ಸಾಮ್ರಾಜ್ಯದ ರಾಣಿಯು ನೀನು, ನಾಗ ಸೌಂದರ್ಯವೇ ನಿನ್ನ ಆಭರಣವೇನು. ಕುಣಿದಿದೆ ನಲಿದಿದೆ ಆಡಿನಂತೆಯೇ, ಕುಣಿದಿದೆ ನಲಿದಿದೆ ಆಡಿನಂತೆಯೇ. ಗಾನ ಕೋಗಿಲೆ ನಿನಗೆ ಏನು ನೀಡಲೇ. ನಿನ್ನಯ ಕಾಲಿನಲ್ಲಿ ನಲಿದಿದ್ದ ಎಲ್ಲ ತಲೆ. ತಿರುಗಿದ್ದ ನಿನ್ನಯ ಕಾಲಿನಲ್ಲಿ ನಲಿದಿದ್ದ ಎಲ್ಲ ತಲೆ. ಆ ಗೆಜ್ಜೆನಾದಕ್ಕೆ ನನ್ನ ಮನದಲ್ಲಿ ಕುಣಿದನು ಮೊದಲ. ನಮ್ಮ ಈ ಸಂಭ್ರಮಕ್ಕೆ ಆದದ್ದೇ ಗೋಪಾಲ. ಗಾನ ಕೋಗಿಲೆ ನಿನಗೆ ಏನು ಹೇಳಲೇ, ಗಾನ ಕೋಗಿಲೆ ನಿನಗೆ ಏನು ನೀಡಲೇ. ಗಾನ ಸಾಮ್ರಾಜ್ಯದ ರಾಣಿಯು ನೀನು, ನಾಗ ಸೌಂದರ್ಯವೇ ನಿನ್ನ ಆಭರಣವೇ. ಕುಣಿಸಿದೆ ನಲಿದಿದೆ ಆಡಿನಂತೆಯೇ, ಕುಣಿಸಿದೆ ನಲಿದಿದೆ ಆಡಿನಂತೆಯೇ. ಗಾನ
ಕೋಗಿಲೆ ನಿನಗೆ ಏನು ಹೇಳಲೇ. ಬಾಳ ಎದೆಯಲ್ಲಿ ನನ್ನ ರತಿಗಾಳ ಮನ್ಮಥ ಬೀಸಿ ಎದೆಯಲ್ಲಿ ನನ್ನ ರತಿಗಾಳ ಆ ಪ್ರೇಮ ಪಂದಡಿಯಲ್ಲೇ ಒಡಲಲ್ಲಿ ವಿರಾಜಗಾಳೆ. ತಲ್ಲವಿಯಲ್ಲೇ ಒಡಲಲ್ಲಿ ವಿರಾಜಗಾಳೆ. ಪ್ರೇಮದ ತೊಟ್ಟಿಲಲ್ಲಿ ಆಡೋ ನಾವಿಯಾಲೆ. ಗಾನ ಕೋಗಿಲೆ ನಿನಗೆ ಏನು ಹೇಳಲಿ. ಗಾನ ಕೋಗಿಲೆ ನಿನಗೆ ಏನು ನೀಡಲೇ. ಗಾನ ಸಾಮ್ರಾಜ್ಯದ ರಾಣಿಯೇ ನಾಗ ಸೌಂದರ್ಯದ ನಿನ್ನ ಆಭರಣವೇ. ಕುಣಿಸಿದೆ ನಲಿಸಿದೆ ಆಡಿನಂತೆಯೇ. ಕುಣಿಸಿದೆ ನಲಿಸಿದೆ ಆಡಿನಂತೆಯೇ. ಗಾನ ಕೋಗಿಲೆ ನಿನಗೆ ಏನು ಹೇಳಲೇ. ಜಾನ ಕೋಗಿಲೆ ನಿನಗೆ ಏನು ನೀಡಲೇ. ಮುದ್ದು ಕೋಗಿಲೆ ನಿನಗೆ ಮುದ್ದಿ ನೀಡಲೇ. ಜಯ ಮಂಗಳದಾಯಕ ಹರಿಯೇ ಜಯ ಪಾವನದಾರಿ ಮುರಾರೇ. ಜಯ ಮಂಗಳದಾಯ ಹರಿಯೇ ಮಂಗಳವರ ಗುಣ ಶ್ರೀಲೋಲಾ. ಜಯ ಮಂಗಳವರ ಗುಣ ಶ್ರೀಲೋಲಾ. ಜಯ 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 ಜೈ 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 ಜಯ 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 ಜೈ ಜೈ ಜೈ. ಜಯ ಮಂಗಳದಾಯಕ ಹರಿಯೇ ಜಯ ಪಾವನದಾರಿ ಮುರಾರೇ. ಜಯ ಮಂಗಳದಾಯಕ ಹರಿಯೇ ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳ. ಶ್ರೀಮದ್ ರಮಾರಮಣ ಗೋವಿಂದೋ. ಹರಿನಾಮ ಸಂಕೀರ್ತನ ಗೋವಿಂದೋ. ಆಂಜನೇಯ ವರದ ಗೋವಿಂದೋ. ಶ್ರೀರಾಮಚಂದ್ರ ವಾಧಾರಗತಿ ಗೋವಿಂದೋ. ಶ್ರೀಕೃಷ್ಣ ವಾಧಾರಗತಿ ಗೋವಿಂದೋ. ಶ್ರೀ ಗುರು ರಾಘವೇಂದ್ರ ಸ್ವಾಮಿ ವಾಧಾರಗತಿ ಗೋವಿಂದೋ. ಶಿವ ನಮ್ಮ ಪಾರ್ವತಿ ಪದೇ ಹರ ಹರ ಮಹಾದೇವ. ಜೈ ಬೋಲೋ ಭಾರತ್ ಮಾತಾ ಕಿ. ಕನ್ನಡ ರಂಗಭೂಮಿ की, श्री रामचंद्र प्रभु की, श्री कृष्ण भगवान की, शारदा माते की, गुरुपाद धूली की, भक्त हनुमान की, राघवेंद्र स्वामी की. जय बोलो भारत माता की. ये रे